ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ. ಇಸುವೇ ಸ್ತೋತ್ರ, ಇಸುವೇ ಸ್ತೋತ್ರ, ಇಸುವೇ ಸ್ತೋತ್ರ, ಇಸುವೇ ಸ್ತೋತ್ರ, ಇಸುವೇ ವಂದನೆ, ಇಸುವೇ ಆರಾಧನೆ, ಇಸುವೇ ಮಹಿಮೆ, ಇಸುವೇ ಕೃತಜ್ಞತೆ. ಅಪ್ಪ ತಂದೆಯೇ ಸ್ತೋತ್ರ, ಅಪ್ಪ ತಂದೆಯೇ ಸ್ತೋತ್ರ, ಯೇಸು ಸ್ವಾಮಿಯೇ ಸ್ತೋತ್ರ, ಯೇಸು ಸ್ವಾಮಿಯೇ ಸ್ತೋತ್ರ. ಪವಿತ್ರ ಆತ್ಮರೇ ಸ್ತೋತ್ರ, ಪವಿತ್ರ ಆತ್ಮರೇ ಸ್ತೋತ್ರ, ಪವಿತ್ರ ಆತ್ಮರೇ ಸ್ತೋತ್ರ, ಪವಿತ್ರ ಆತ್ಮರೇ ಸ್ತೋತ್ರ, ಪವಿತ್ರ ಆತ್ಮರೇ ಬನ್ನಿರಿ. ನಿಮ್ಮ ಭಕ್ತರ ಹೃದಯಗಳನ್ನು ತುಂಬಿರಿ. ನಿಮ್ಮ ಪ್ರೇಮಾಗ್ನಿಯನ್ನು ನಮ್ಮಲ್ಲಿ ಪ್ರಜ್ವಲಗೊಳಿಸಿರಿ. ನಿಮ್ಮ ಶ್ವಾಸವನ್ನು ಊದಿರಿ, ನವಜೀವನವು ಉತ್ಪನ್ನವಾಗುವುದು. ಭೂಮಿಯು ಹೊಸದಾಗುವುದು. ಇಸುವೇ ಆರಾಧನೆ, ಇಸುವೇ ಸ್ತುತಿ, ತಂದೆ ದೇವರೇ ಆರಾಧನೆ, ತಂದೆ ದೇವರೇ ಸ್ತುತಿ, ಪ್ರಿಯರೇ. ಈಗ ನಾವೊಂದು ಶಕ್ತವಾದ ಪ್ರಾರ್ಥನೆಯನ್ನು ನಾವು ಮಾಡಲಿಕ್ಕೆ ಹೋಗ್ತೇವೆ. ನಿಮ್ಮ ಉತ್ತರ, ಏಕೆಂದರೆ ನೀವೊಬ್ಬರೇ ಪರಿಶುದ್ಧರು, ನೀವೊಬ್ಬರೇ ಕರ್ತರು, ನೀವೊಬ್ಬರೇ ಮಹೋನ್ನತರು ಆಗಿದ್ದೀರಿ. ನಿಮ್ಮ ಉತ್ತರ, ಏಕೆಂದರೆ ನೀವೊಬ್ಬರೇ ಪರಿಶುದ್ಧರು, ನೀವೊಬ್ಬರೇ ಕರ್ತರು, ನೀವೊಬ್ಬರೇ ಮಹೋನ್ನತರು ಆಗಿದ್ದೀರಿ. ಇದು ನಿಮ್ಮ ಸದುತ್ತರ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ದಯವಿಟ್ಟು ಎಲ್ಲರೂ ಒಟ್ಟಾಗಿ ಹೇಳಿ, ಸ್ವಲ್ಪ ಮುಂಚಿತವಾಗಿ ಶುರು ಮಾಡಿ. ನಾನು ಹೇಳುವಂತ ಇದೊಂದು ಜಪಸರ ಪ್ರಾರ್ಥನೆ, ಇದು ಸರ್ವೇಶ್ವರ ಸ್ವಾಮಿಯ ಜಪಸರ ಪ್ರಾರ್ಥನೆ. 53 ಮಣಿಗಳನ್ನು ಹಿಡಿದು ನಾವು ಹೇಳುವಂತಹ ಪ್ರಾರ್ಥನೆ. ಇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ ಎಂದು ಹೇಳುವಾಗ, ಏಕೆಂದರೆ ನೀವೊಬ್ಬರೇ ಪರಿಶುದ್ಧರು, ನೀವೊಬ್ಬರೇ ಕರ್ತರು, ನೀವೊಬ್ಬರೇ ಮಹೋನ್ನತರು ಆಗಿದ್ದೀರಿ. ಇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಒಟ್ಟಿಗೆ ಹೇಳಿ, ಯಾರು ನಿಧಾನಕ್ಕೆ ಎಳೆದು ಹೇಳಬೇಡಿ, ಒಟ್ಟಿಗೆ ಹೇಳಿ. ನಾನು ಕೊನೆಯ ಪದ ಹೇಳುವುದಕ್ಕೆ ಮುಂಚಿತವಾಗಿ ನೀವು ಪ್ರಾರಂಭ ಮಾಡಿ. ಉತ್ತರ, ಏಕೆಂದರೆ ನೀವೊಬ್ಬರೇ ಪರಿಶುದ್ಧರು, ನೀವೊಬ್ಬರೇ ಕರ್ತರು, ನೀವೊಬ್ಬರೇ ಮಹೋನ್ನತರು ಆಗಿದ್ದೀರಿ. ಇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ.
ನಾನು ಹೇಳಿದ್ದನ್ನ ದಯವಿಟ್ಟು ಗಮನ ಕೊಟ್ಟು ಕೇಳಿ ನಿಮ್ಮ ಉತ್ತರ ಬರಿ. ಏಕೆಂದರೆ ನೀವೊಬ್ಬರೇ ಪರಿಶುದ್ಧರು, ನೀವೊಬ್ಬರೇ ಕರ್ತರು, ನೀವೊಬ್ಬರೇ ಮಹೋನ್ನತರು ಆಗಿದ್ದೀರಿ ಅಂತ. ನಾನು ಹೇಳಿದ್ದನ್ನ ನೀವು ಹೇಳಬಾರದು, ನಾನು ಹೇಳಿದ್ದನ್ನ ಆದ ಮೇಲೆ ನೀವು ಹೇಳಬೇಕು. ಏಕೆಂದರೆ ನೀವೊಬ್ಬರೇ ಪರಿಶುದ್ಧರು, ನೀವೊಬ್ಬರೇ ಕರ್ತರು, ನೀವೊಬ್ಬರೇ ಮಹೋನ್ನತರು ಆಗಿದ್ದೀರಿ. ಯೇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ ಎಂದು ಹೇಳಬೇಕಾದ್ರೆ, ನಾನು ಮಹಿಮೆ ಪಡಿಸುತ್ತೇನೆ ಎಂದು ಹೇಳಬೇಕಾದ್ರೆ ನೀವು ಉತ್ತರನ ಶುರು ಮಾಡಿರಬೇಕು. ಸೊ ವಿಶ್ವಾಸದಲ್ಲಿ ಜಪಸರವನ್ನು ಕೈಲಿ ಹಿಡಿದುಕೊಂಡು ವಿಶ್ವಾಸದಲ್ಲಿ ಯಾರು ಎಳೆಯದೆ, ನಿಧಾನವಾಗಿ ಎಳೆದೆ, ನಾನು ಹೇಳುವಂತಹ ವೇಗದಲ್ಲಿಯೇ ದಯವಿಟ್ಟು ಹೇಳಿ, ವಿಶ್ವಾಸದಲ್ಲಿ ಹೇಳಿ. ಇದು ಅತ್ಯುನ್ನತವಾದ ಆಶೀರ್ವಾದದ ಸ್ತುತಿ ಜಪಮಾಲೆಯ ಪ್ರಾರ್ಥನೆ. ಇದು ಸ್ತುತಿ ಜಪಮಾಲೆಯ ಪ್ರಾರ್ಥನೆ. ಯೇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. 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 ಯೇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ.
ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ.
ಯೇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಯೇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಯೇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಯೇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಯೇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಯೇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಯೇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಯೇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಯೇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಯೇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮರಿಗೂ ಮಹಿಮೆಯಾಗಲಿ. ಪ್ರೈಸ್ ದಿ ಲಾರ್ಡ್. ಪ್ರೈಸ್ ದಿ ಲಾರ್ಡ್. ಈ ಒಂದು ಸ್ತುತಿ ಜಪಮಾಲೆಯನ್ನ ನೀವು ಯಾವಾಗ್ಲೂ ಹೇಳುವಾಗ ತುಂಬಾ ಆಶೀರ್ವಾದವಾಗಿರುತ್ತದೆ. ನಿಮ್ಮೆಲ್ಲ ಹೋರಾಟಗಳು ಬಂಧನಗಳನ್ನು ಒಡೆದು ಹಾಕುತ್ತದೆ ಈ ಸ್ತುತಿ ಜಪಸರ. ಇದನ್ನು ಹೇಳುವಾಗ ಮೊದಲು ವಿಶ್ವಾಸ ಪ್ರಮಾಣ ಹೇಳಬೇಕು, ಮತ್ತೆ ಪರಲೋಕದಲ್ಲಿರುವ ಪ್ರಾರ್ಥನೆ ಹೇಳಬೇಕು, ಮೂರು ನಮೋಮರಿಯ ಹೇಳಬೇಕು, ಹಾಗೂ ಈ ಸ್ತುತಿ ಮಾಲೆಯನ್ನ ನೀವು ನಿರಂತರವಾಗಿ ಇದನ್ನ ಹೇಳಿ ಹೋಗಬೇಕು. 53 ಸಾರಿ ಹೇಳಬಹುದು ಅಥವಾ 100 ಸಾರಿ ಹೇಳಬಹುದು, ನೀವೆಷ್ಟು ಬಾರಿ ಬೇಕಾದರೂ ಅದನ್ನು ಪುನರಾವರ್ತಿಸಿ ಹೇಳ್ಕೊಂಡು ಹೋಗಬಹುದು. ಮನಸ್ಸಿನಲ್ಲಿ ಬಾಯಿಪಾಠ ಮಾಡಿಕೊಂಡು, ಯೇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ, ಏಕೆಂದರೆ ನೀವೊಬ್ಬರೇ ಪರಿಶುದ್ಧರು, ನೀವೊಬ್ಬರೇ ಕರ್ತರು, ನೀವೊಬ್ಬರೇ ಮಹೋನ್ನತರಾಗಿದ್ದೀರಿ. ಪ್ರಭುವೇ, ನೀವು ಪರಿಶುದ್ಧರಾಗಿರುವಂತೆ ನಾನು ಪರಿಶುದ್ಧನಾಗಿರಲು ನಿಮ್ಮ ಕೃಪೆಯಿಂದ ತುಂಬಿರಿ ಎಂಬುದಾಗಿದ್ದರೆ ಪೂರ್ತಿ ಪ್ರಾರ್ಥನೆ. ನೀವು ಹೇಳಬೇಕಾಗಿರುವುದು, ಏಕೆಂದರೆ ನೀವೊಬ್ಬರೇ ಪರಿಶುದ್ಧರು, ನೀವೊಬ್ಬರೇ ಕರ್ತರು, ನೀವೊಬ್ಬರೇ ಮಹೋನ್ನತರಾಗಿದ್ದೀರಿ. ಸ್ವಾಮಿ, ನೀವು ಪರಿಶುದ್ಧರಾಗಿರುವಂತೆ ನಾನೂ ಪರಿಶುದ್ಧನಾಗಿರಲು ನಿಮ್ಮ ಕೃಪೆಯಿಂದ ತುಂಬಿರಿ ಎಂಬುದಾಗಿದ್ದರೆ ಪ್ರಾರ್ಥನೆ. ಯೇಸುವೇ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ, ಸ್ತುತಿಸುತ್ತೇನೆ, ಮಹಿಮೆ ಪಡಿಸುತ್ತೇನೆ, ಏಕೆಂದರೆ ನೀವೊಬ್ಬರೇ ಪರಿಶುದ್ಧರು, ನೀವೊಬ್ಬರೇ ಕರ್ತರು, ನೀವೊಬ್ಬರೇ ಮಹೋನ್ನತರಾಗಿದ್ದೀರಿ. ಏಕೆಂದರೆ ನೀವು ಪರಿಶುದ್ಧರಾಗಿರುವಂತೆ ನಾನೂ ಪರಿಶುದ್ಧನಾಗಿರಲು ನಿಮ್ಮ ಕೃಪೆಯಿಂದ ತುಂಬಿರಿ ಎಂಬುವಂತಹ ವಿಶ್ವಾಸಭರಿತ ಪ್ರಾರ್ಥನೆ. ಈ ಪ್ರಾರಂಭದ ದಿನಕ್ಕೆ ನಾನು ನಿಮಗೆ ಅರ್ಧ ಪ್ರಾರ್ಥನೆಯನ್ನು ನಾನು ನಿಮಗೆ ಕಲಿಸಿದೆ. ನೀವು ವೈಯಕ್ತಿಕವಾಗಿ ಪ್ರಾರ್ಥಿಸಬೇಕಾದ್ರೆ ಈ ಎರಡು ವಿಧದಲ್ಲಿ ಪ್ರಾರ್ಥಿಸಬಹುದು. ಸೊ ಒಂದು, ಏಕೆಂದರೆ ನೀವೊಬ್ಬರೇ ಪರಿಶುದ್ಧರು, ನೀವೊಬ್ಬರೇ ಕರ್ತರು, ನೀವೊಬ್ಬರೇ ಮಹೋನ್ನತರು, ನೀವು ಗಡಿಬಿಡಿಲಿದ್ರೆ. ಆದರೆ ನಿಜವಾಗಿ ಹೇಳಬೇಕಾದ್ರೆ, ಏಕೆಂದರೆ ನೀವೊಬ್ಬರೇ ಪರಿಶುದ್ಧರು, ನೀವೊಬ್ಬರೇ ಕರ್ತರು, ನೀವೊಬ್ಬರೇ ಮಹೋನ್ನತರಾಗಿದ್ದೀರಿ. ಸ್ವಾಮಿ, ನೀವು ಪರಿಶುದ್ಧರಾಗಿರುವಂತೆ ನಾನು ಪರಿಶುದ್ಧರಾಗಿರಲು ನಿಮ್ಮ ಕೃಪೆಯಿಂದ ತುಂಬಿರಿ ಎಂಬುದಾಗಿ ಇದರ ಪೂರ್ತಿ ಪ್ರಾರ್ಥನೆ. ಸೊ ಅದರಿಂದ ವಿಶ್ವಾಸದಲ್ಲಿ ಇದನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಿ. ನಿಮಗೆ ಗೊಂದಲ ಬರಬಹುದು, ನೋವು ಬರಬಹುದು, ನಿಮ್ಮ ಮನಸ್ಸು ದುಃಖಕ್ಕೆ ಹೋಗಬಹುದು, ಅಥವಾ ನಿಮ್ಮಲ್ಲಿ ದಾಹ, ಪ್ರಾರ್ಥನೆಯ ದಾಹ ಬರಬಹುದು. ಬೇರೆ ಯಾವ ಪ್ರಾರ್ಥನೆ ಮಾಡಲಿಕ್ಕೆ ಹೋಗಬೇಡಿ, ಇದನ್ನ ಮಾತ್ರ ಹೇಳಲಿಕ್ಕೆ ಶುರು ಮಾಡಿ. ತುಂಬಾ ಸಮಾಧಾನವಿರುತ್ತದೆ ನಿಮಗೆ, ನಿಮ್ಮ ಕಾರ್ಯಗಳು ಜಯವಾಗ್ತದೆ. ಇದು ಪವಿತ್ರಾತ್ಮ ಭರಿತ ಪ್ರಾರ್ಥನೆ. ಯಾರು ಡಬಲ್ ಕ್ಲಿಕ್ ಮಾಡಿದಿರಿ, ದಯವಿಟ್ಟು ಕಟ್ ಮಾಡಿ, ಅಥವಾ ಪಕ್ಕದಲ್ಲಿದ್ದರೆ ದೂರ ಇರಿ. ವಿಶ್ವಾಸದಲ್ಲಿ ನಾವು ಪ್ರಾರ್ಥಿಸುವ ಪಾತಂದೆಯೇ, ಸ್ತೋತ್ರ ರಾಜ, ವಂದನೆ ರಾಜ.
ಯೇಸುವೆ, ನಿನ್ನ ಮಕ್ಕಳಾಗಿರುವ ನಾವು ಈ ಬೆಳಗಿನ ಸುಪ್ರಭಾತದಲ್ಲಿ ನಮ್ಮ ಹೃದಯವನ್ನು ತೆರೆದಿದ್ದೇವೆ ರಾಜ, ನಮ್ಮ ಮನಸ್ಸನ್ನ ತೆರೆದಿದ್ದೇವೆ ರಾಜ. ನೀವು ಆಕಾಶದಿಂದ ನನ್ನನ್ನು ನೋಡುತ್ತಾ ಇದ್ದೀರಿ ರಾಜ. ನನ್ನ ಕಣ್ಣುಗಳಲ್ಲ ಸ್ವಾಮಿ, ನಿನ್ನ ಕಣ್ಣುಗಳು ನಮ್ಮ ಮೇಲಿದೆ ಸ್ವಾಮಿ, ನಿಮ್ಮ ಕಣ್ಣುಗಳು ನನ್ನ ಮೇಲಿದೆ ಸ್ವಾಮಿ, ನಿಮ್ಮ ಕಣ್ಣುಗಳು ನನ್ನನ್ನು ನೋಡುತ್ತಾ ಇದೆ ಸ್ವಾಮಿ. ಅದೆಷ್ಟು ಮಧುರ, ಅದೆಷ್ಟು ಆನಂದ ಆ ಕಣ್ಣುಗಳು ನನ್ನನ್ನು ನೋಡುವಾಗ. 10,000 ಸೂರ್ಯನ ಬೆಳಕುಳ್ಳ ಕಣ್ಣುಗಳು ನನ್ನನ್ನು ನೋಡುತ್ತಾ ಇದೆ, ನಿಮ್ಮನ್ನು ನೋಡುತ್ತಾ ಇದೆ ಪ್ರಿಯರೇ, ನಿನ್ನನ್ನು ನೋಡುತ್ತಾ ಇದೆ ನನ್ನ ಸಹೋದರ ಸಹೋದರಿ. ನೀನು ಯಾರಿಂದ ಅವರಿಗೆ ಗೊತ್ತು, ನಿನ್ನ ಎಲ್ಲ ಅವಶ್ಯಕತೆಗಳು ಅವರಿಗೆ ಗೊತ್ತು, ನಿನ್ನ ಭಾರಗಳು, ಬಲಹೀನತೆಗಳು, ಹೋರಾಟಗಳೆಲ್ಲವೂ ಆತನಿಗೆ ಗೊತ್ತು. ನಿನ್ನನ್ನು ನೋಡುತ್ತಿರುವ ಕಣ್ಣುಗಳು ಇಗೋ, ಆ ಕಣ್ಣುಗಳು ನಿನ್ನನ್ನು ನನ್ನನ್ನು ನೋಡುವಾಗ ನಾನು ಕುಳಿತಿರುವ, ನೀವು ಕುಳಿತಿರುವ ಎಲ್ಲ ಸ್ಥಳವು ಅಭಿಷೇಕದ ಸ್ಥಳವಾಗಿದೆ. ಆ ಕಣ್ಣುಗಳ ಬೆಳಕು ನಿನ್ನ ಮೇಲೆ, ಆ ಬೆಳಕಿನ ಶಕ್ತಿ ನಿನ್ನ ಮನೆಯ ಮೇಲೆ, ನೀನು ಕುಳಿತುಕೊಂಡಿರುವಂತಹ ನಿನ್ನ ಕೋಣೆಗಳಲ್ಲಿ ಇಗೋ ಆ ಬೆಳಕು ಹರಿಯುತ್ತಾ ಇದೆ. ಆ ಉದಯ ರವಿಯು ನಿನ್ನ ಮನೆಯನ್ನು ಪ್ರವೇಶಿಸುವ ಸಮಯವಾಗಿದೆ. ಯೇಸುವೇ, ಓ ನನ್ನ ದೇವರೇ, ಬನ್ನಿ ಸ್ವಾಮಿ, ಯೇಸುವೇ, ನಾವು ಕುಳಿತುಕೊಂಡಿರುವಂತ ಸ್ಥಳವನ್ನು ಆವರಿಸಿಕೊಳ್ಳಿರಿ ಸ್ವಾಮಿ. ಯೇಸುವೇ, ನಿಮ್ಮ ದಿವ್ಯ ಬೆಳಕು ನನ್ನಲ್ಲಿ ಅರಿಯಲಿ ಸ್ವಾಮಿ. ಯೇಸುವೇ, ನನ್ನ ಸ್ವರವನ್ನು ಆಲಿಸಿರಿ ಸ್ವಾಮಿ. ಯೇಸುವೇ, ನನ್ನ ಕತ್ತಲ ಜೀವಕ್ಕೆ ಬನ್ನಿ ಸ್ವಾಮಿ, ಕರೀರಿ ಪ್ರಿಯರೇ. ನಾನು ಹೇಳುವ ಪ್ರಾರ್ಥನೆಗಳು ನಿಮ್ಮ ಪ್ರಾರ್ಥನೆಗಳಾಗಲಿ, ಯೇಸುವೇ, ನಿಮ್ಮ ದಿವ್ಯ ಬೆಳಕಿನಿಂದ ನನ್ನ ಕುಟುಂಬವನ್ನು ತುಂಬಿರಿ ಸ್ವಾಮಿ. ಯೇಸುವೇ, ನಿಮ್ಮ ದಿವ್ಯ ಬೆಳಕಿನಿಂದ ನನ್ನ ಬಲಹೀನತೆಗಳು ಸಂಪೂರ್ಣವಾಗಿ ನಾಶವಾಗಲಿ ಸ್ವಾಮಿ. ಸ್ತೋತ್ರ ಯೇಸುವೇ,
ಯೇಸುವೆ, ಇಂದು ವಿಶೇಷವಾಗಿ ಪರದೇಶದಲ್ಲಿ ದುಡಿಯುವವರನ್ನ ಸಮರ್ಪಿಸುತ್ತಾ ಇದ್ದೇವೆ ರಾಜ. ಹೊರದೇಶದಲ್ಲಿ ಇದ್ದುಕೊಂಡು ತನ್ನ ಗಂಡ, ಹೆಂಡತಿ, ಮಕ್ಕಳನ್ನು, ಸರ್ವವನ್ನ ಬಿಟ್ಟು ದುಡಿಯುತ್ತಿರುವಂತಹ ಮಕ್ಕಳನ್ನು ನಿನಗೆ ಸಮರ್ಪಿಸುತ್ತಾ ಇದ್ದೇವೆ ರಾಜ. ಹಲವಾರು ವರ್ಷಗಳಿಂದ ಹೆಂಡತಿ ಮಕ್ಕಳನ್ನು ಬಿಟ್ಟು ಜೀವಿಸುವ, ಗಂಡ ಮಕ್ಕಳನ್ನು ಬಿಟ್ಟು ಜೀವಿಸುತ್ತಿರುವಂತ ಎಲ್ಲರನ್ನ ಆಶೀರ್ವದಿಸಿರಿ ಸ್ವಾಮಿ. ದುಡಿದು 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 ಬಾಳಲಿ ಹೋಗಿದ್ದಾರೆ ಸ್ವಾಮಿ. ಜೀವನದಲ್ಲಿ ಸಂತೋಷವನ್ನು ಕಾಣದೇ ಆಗಿದ್ದಾರೆ ಸ್ವಾಮಿ. ಕೇವಲ ದುಡಿಮೆಯೇ ಅವರ ಜೀವನವಾಗಿದೆ. ವಿವಾಹವಾದರೂ ಕೌಟುಂಬಿಕ ಜೀವಿತದಲ್ಲಿ ವರ್ಷಕ್ಕೆ ಒಂದು 10-15 ದಿನಗಳು ಮಾತ್ರ ಸ್ವಾಮಿ. ಕರುಣಿಸಿರಿ ಸ್ವಾಮಿ. ಪರದೇಶದಲ್ಲಿ ದುಡಿಯುತ್ತಿರುವಂತಹ, ಊರನ್ನು ಬಿಟ್ಟು, ಸ್ವಂತ ಊರನ್ನು ಬಿಟ್ಟು ಬೇರೆ ದೇಶಗಳಲ್ಲಿ, ನಾಡಿನಲ್ಲಿ, ರಾಜ್ಯಗಳಲ್ಲಿ ದುಡಿಯುತ್ತಿರುವಂತಹ ಎಲ್ಲ ಮಕ್ಕಳನ್ನ ನಿಮ್ಮ ಕರಗಳಿಗೆ ನಾವು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ ಸ್ವಾಮಿ. ಸುಪ್ರಭಾತ ಪ್ರಾರ್ಥನೆಯಲ್ಲಿ ನಾವು ಒಂದಾಗೋಣ. ಸಂಬಂಧದಲ್ಲಿ ನನ್ನನ್ನು ಒಂದುಗೂಡಿಸಿದಕ್ಕಾಗಿ ಸ್ತೋತ್ರರಾಜ. ನೀವು ನನ್ನನ್ನು ಮೆಚ್ಚಿ ತಂದಿದ್ದಕ್ಕಾಗಿ ಸ್ತೋತ್ರರಾಜ. ನಿಮ್ಮ ಗ್ರಂಥದಲ್ಲಿ ಅತ್ಯುತ್ತಮ ಅಭಿಷೇಕ ಗುರುದಿನ ಸ್ಥಾನದಲ್ಲಿ ನನ್ನ ಮೇಲೆ ಇಳಿದು ಬರೆದಕ್ಕಾಗಿ ಸ್ತೋತ್ರ ಸ್ವಾಮಿ. ನಿಮ್ಮನ್ನು ಕರುಣಿಸುವ ದೇವರೇ, ಕರುಣಾಮಯರೇ, ಸ್ತೋತ್ರರಾಜ. ಏಸುವೇ, ನಿಮ್ಮ ಸ್ವರೂಪದಲ್ಲಿ ನಿಮ್ಮ ಮಕ್ಕಳಾಗಿ ನಮ್ಮನ್ನು ಉಂಟು ಮಾಡಿದಕ್ಕಾಗಿ ಸ್ತೋತ್ರರಾಜ. ಬಲಹೀನರಾದ ನಮಗೆ ಬಲವನ್ನು ಕೊಡುವಾದರೆ, ಕಣ್ಣೀರನ್ನು ನಡೆಸುವ, ಕರಗಳಿಗೆ ನಡೆಸುವ ನಿಮ್ಮ ಪ್ರೀತಿಯು ಎಷ್ಟೊಂದು ಮಧುರವಾದುದು ರಾಜ. ಸ್ತೋತ್ರರಾಜ. ನಮಗೆ ಬೇಕಾದುದನ್ನು ನೀವು ಅನುಗ್ರಹಿಸುತ್ತಿರುವುದಕ್ಕಾಗಿ ಸ್ತೋತ್ರರಾಜ. ನಿಮ್ಮ ಮಾರಕ ರೋಗಗಳಿಂದ ನಮ್ಮನ್ನು ಕಾಪಾಡಿ ನಿಮ್ಮ ಪರಿಶುದ್ಧ ರಕ್ತ ನಮ್ಮನ್ನು, ನಮ್ಮ ಕುಟುಂಬವನ್ನು ಸಂರಕ್ಷಿಸುವುದಕ್ಕಾಗಿ ಕೋಟಿ ಕೋಟಿ ಸ್ತೋತ್ರರಾಜ. ಹುಟ್ಟಿದವರನ್ನು ಚೈತನ್ಯಪಡಿಸುವ ದೇವರು, ಧೈರ್ಯಪಡಿಸುವ ದೇವರು ನೀವಾಗಿದ್ದೀರಿ. ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ವಂದನೆ ರಾಜ. ನಮ್ಮ ಎಲ್ಲ ಬಂಧನಗಳಿಂದ ಬಿಡುಗಡೆಯನ್ನು ಕೊಡುವಾದರೆ, ನಮ್ಮ ಪ್ರಾರ್ಥನೆಗಳನ್ನು ಆಲಿಸುವಾದರೆ, ಸ್ತರವನ್ನು ಕೊಡುವಾದರೆ, ತಕ್ಕ ಸಮಯದಲ್ಲಿ ಸಹಾಯ ಮಾಡುವಾದರೆ ಸ್ತೋತ್ರ ರಾಜ. ಗಜರುಜಾರಿರೋರಿಗೆ ಒಳ್ಳೆಯ ಆರೋಗ್ಯವನ್ನು ನೀಡಿ ಹೆಚ್ಚು ಹೆಚ್ಚಾಗಿ ನಿಮ್ಮ ಸೇವೆಯಲ್ಲಿ ನಿರತರಾಗಲು ಬೇಕಾದ ಬಲವನ್ನು, ಶಕ್ತಿಯನ್ನು, ಜ್ಞಾನವನ್ನು ಪರಿಚಿತ ಸ್ತೋತ್ರರಾಜ. ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು ಜೀಸಸ್, ಥ್ಯಾಂಕ್ ಯು ಜೀಸಸ್, ಥ್ಯಾಂಕ್ ಯು ಜೀಸಸ್. ಸುಪ್ರಭಾತ ಪ್ರಾರ್ಥನೆ ಕೇವಲ 40 ಸೆಕೆಂಡ್ ಮಾತ್ರ ಆಗಿದೆ, ಯಾವುದಕ್ಕೆಂದು ಗೊತ್ತಿಲ್ಲ. ಪೂರ್ಣ ಮನಸ್ಸನ್ನ ತೆರೆದು ನಾವು ಪ್ರಾರ್ಥಿಸಬೇಕು. ಪೂರ್ಣ ಹೃದಯದಿಂದ ದೇವರ ಮುಂದೆ ಕೂತ್ಕೊಳ್ಳುವಾಗ ಮಾತ್ರ ನಮ್ಮ ತುಟಿಗಳು ತೆರೆಯಲಿಕ್ಕೆ ಸಾಧ್ಯ. ಪ್ರಾರ್ಥನೆ ಎಂಬುದು ಒಂದು ಧೂಪ, ಪ್ರಾರ್ಥನೆ ಎಂಬುದು ಒಂದು ಮೇಣದ ಬತ್ತಿ. ಅದರಿಂದ ನಮ್ಮ ಪ್ರಾರ್ಥನೆ ಧೂಪದಂತೆ ದೇವರ ಮುಂದೆ ಹೊಯ್ಯಬೇಕು, ನನ್ನ ಪ್ರಾರ್ಥನೆ ಬೆಳಕಿನಂತೆ ದೇವರ ಮುಂದೆ ಒಳಿಯಬೇಕು. ನಾ ಮಾಡುವ ಪ್ರಾರ್ಥನೆ
ಶಕ್ತಿಯಾಗಬೇಕು. ನಾನು ನನ್ನ ದೇವರೊಂದಿಗೆ ಎಂದು ಹೇಳುವಾಗ ಮಾತ್ರವೇ ಪ್ರಿಯರೇ ನಮ್ಮ ತುಟಿಗಳನ್ನು ತೆರೆದು ನಾವು ಭಾರವಾಗಿ ಪ್ರಾರ್ಥಿಸಲು ಸಾಧ್ಯ. ನಮ್ಮ ಪ್ರಾರ್ಥನೆಗಳು ಅತ್ಯುತ್ತಮವಾಗಿರಲು ನಾವು ದೇವರ ಸಹಾಯವನ್ನು ಯಾಚಿಸಬೇಕು. ಒಂದು ಹಾಡಿನ ಮೂಲಕವಾಗಿ ಪ್ರಭುವನ್ನು ನಾವು ಘನಪಡಿಸೋಣ. ನಿನ್ನ ಆಲಯ ಎಂತ ಆನಂದ, ನಿನ್ನ ಸನ್ನಿಧಿಯಲ್ಲಿ ಮಂಡುಭೋಹರ. ಯಾಹೇ ನಿನ್ನ ಆಲಯ ಎಂತ ಆನಂದ, ನಿನ್ನ ಸನ್ನಿಧಿಯಲ್ಲಿ ದೇವರೇ ನನ್ನ ಹೃದಯವ ತುಂಬಿ ಹಲ್ಲೆಲೂಯಾಡುವೆ. ದೇವರೇ ನನ್ನ ಹೃದಯವ ತುಂಬಿ ಹಲ್ಲೆಲೂಯಾಡುವೆ. ದೇವರು ಒಳ್ಳೆಯವ ಸರ್ವರಿಗೂ ಒಳ್ಳೆಯ, ತನ್ನ ಮಕ್ಕಳಿಗೆ ಪರಿಚಯ. ದೇವರು ಒಳ್ಳೆಯವ ಸರ್ವರಿಗೂ ಒಳ್ಳೆಯವ, ತನ್ನ ಮಕ್ಕಳಿಗೆ ಪರಿಚಯ. ಒಳ್ಳೆ ಕಾರ್ಯವ ಹರಸಿ ನಡೆಸುವ ಒಳ್ಳೆ ದೇವರವ, ಒಳ್ಳೆ ಕಾರ್ಯವ ಹರಸಿ ನಡೆಸುವ ಒಳ್ಳೆ ದೇವರವ. ಬಲಿಪೀಠವು ನಿನ್ನ ಸೀತನವು, ಕುಬಿಬಾನಕ್ಕಿಕ್ಕು ಆಶ್ರಯ ಸ್ಥಾನವು. ಬಲಿಪೀಠವು ನಿನ್ನ ಸಿಂಹಸನವು, ಕುಬಿಬಾನಕ್ಕಿಕ್ಕು ಆಶ್ರಯ ಸ್ಥಾನವು. ನನ್ನ ಜೀವಿತದಲ್ಲಿ ನೀನು ಮಾಡಿದ ಕಾರ್ಯಗಳಿಗೆ ಸ್ತೋತ್ರ. ನನ್ನ ಜೀವಿತದಲ್ಲಿ ನೀನು ಮಾಡಿದ ಕಾರ್ಯಗಳಿಗೆ ಸ್ತೋತ್ರ. ದೇವರು ಒಳ್ಳೆಯವ ಸರ್ವರಿಗೂ ಒಳ್ಳೆಯ, ತನ್ನ ಮಕ್ಕಳಿಗೆ ಪರಿಚಯ. ದೇವರು ಒಳ್ಳೆಯವ ಸರ್ವರಿಗೂ ಒಳ್ಳೆಯವ, ತನ್ನ ಮಕ್ಕಳಿಗೆ ಪರಿಚಯ. ಒಳ್ಳೆ ಕಾರ್ಯವ ಹರಸಿ ನಡೆಸುವ ಒಳ್ಳೆ ದೇವರವ, ಒಳ್ಳೆ ಕಾರ್ಯವ ಹರಸಿ ನಡೆಸುವ ಒಳ್ಳೆ ದೇವವ. ಭಾಗ್ಯವಂತರು ನಿನ್ನ ಆಲಯದಲ್ಲಿ ಸದವಾಸಿಸಿ ಬಂದುವರು. ಭಾಗ್ಯವಂತರು ನಿನ್ನ ಆಲಯದಲ್ಲಿ ಸದವಾಸಿಸಿ ಬಲವೊಂದುವರು. ಕಣ್ಣೀರು ಕಷ್ಟವ ಹರಿಸಿ ಅನುಗ್ರಹ ಪದ ಮಾಡುವ, ಕಣ್ಣು ನೀರು ಕಷ್ಟವ ಹರಸಿ ಅನುಗ್ರಹ ಪದ ಮಾಡುವ. ದೇವರು ಒಳ್ಳೆಯವ ಸರ್ವರಿಗೂ ಒಳ್ಳೆಯವ, ತನ್ನ ಮಕ್ಕಳಿಗೆ ಪರಿಚಯ. ದೇವರು ಒಳ್ಳೆಯವ ಸರ್ವರಿಗೂ ಒಳ್ಳೆಯವ, ತನ್ನ ಮಕ್ಕಳಿಗೆ ಪರಿಚಯ. ಒಳ್ಳೆ ಕಾರ್ಯವ ಹಸಿ ನಡೆಸುವ ಒಳ್ಳೆ ದೇವರವ, ಒಳ್ಳೆ ಕಾರ್ಯವ ಹರಸಿ ನಡೆಸುವ ಒಳ್ಳೆ ದೇವರವ. ಸಮರ್ಪಣೆಯ ಪ್ರಾರ್ಥನೆಯಲ್ಲಿ ನಾವು ಒಂದಾಗೋಣ. ಸಮರ್ಪಣೆಯ ಪ್ರಾರ್ಥನೆಯಲ್ಲಿ ದುಡಿಯುತ್ತಿರುವಂತಹ ಎಲ್ಲ ಮಕ್ಕಳನ್ನ, ಹೊರ ದೇಶಗಳಲ್ಲಿ ಹೊರ ರಾಜ್ಯಗಳಲ್ಲಿ ದುಡಿಯುತ್ತಿರುವಂತಹ ಎಲ್ಲ ವ್ಯಕ್ತಿಗಳನ್ನ ನಾವು ಸಮರ್ಪಿಸಿ ಪ್ರಾರ್ಥಿಸೋಣವೇ. ಸಮರ್ಪಿಸಿ ಪ್ರಾರ್ಥಿಸೋಣ.
ಈ ಪಾಪಿಯಾದ ಹೆಗಳಾದ ಸ್ವಾಮಿ ಈಗ ಸ್ವಾಮಿ ನನ್ನೆಲ್ಲರಿಗೂ ದಾನವಾಗಿ ಸ್ವಾಮಿ ದುರಿಯುತ್ತಿರುವಂತಹ ಎಲ್ಲ ಮಕ್ಕಳನ್ನು ಸ್ವಾಮಿ ನಿನ್ನ ಪರಿಶುದ್ಧವಾದ ಉನ್ನತವಾದ ಅಪಾರದ ರಸದಲ್ಲಿ ಸಂಸ್ಕೃತಿ ಪ್ರಾರ್ಥಿಸುತ್ತಿರುವ ಪವಿತ್ರಾತ್ಮನ ಅಭಿಷೇಕ ಹೊರಗೆ ದೇಶದಲ್ಲಿ ಬಿಟ್ಟಿರುವಂತಹ ಎಲ್ಲ ಮಕ್ಕಳನ್ನು ಈ ಬೆಳಗಿನ ಸಮಯದಲ್ಲಿ ಅಪ್ಪ ಎತ್ತಿನ ಅವರಿಗಾಗಿ ಮಾಡುವ ಪ್ರಾರ್ಥನೆ ಪ್ರತಿಫಲವನ್ನು ಅಂದರೆ ಇಟ್ಟುಕೊಡುತ್ತೇವ ಸ್ವಾಮಿ ತನ್ನ ಮಕ್ಕಳನ್ನ ಹೆಂಡತಿಯನ್ನು ಇದು ಸ್ವಾಮಿ ಬಂಧು ಬಳಗದವನ್ನೆಲ್ಲ ಬಿಟ್ಟು ಸ್ವಾಮಿ ಇವರ ದೇಶದಲ್ಲಿ ಬಿಟ್ಟಿರುವಂತಹ ಮಕ್ಕಳ ಎಲ್ಲ ದೇವನವರು ಸ್ವಾಮಿ ಸುತ್ತಿಕೊಡ್ತೀನಿ ಮಳೆ ಇರುವ ಸ್ವಾಮಿ ಭೂಕಂಪ ಸುನಾಮಿ ಎನ್ನದೇ ಸ್ವಾಮಿ ಎಲ್ಲವನ್ನು ಸೂಚಿಸಿ ಬಾಧಿಸಿದಂತಹ ಆ ಮಕ್ಕಳ ಮೇಲೆ ಕರುಣಿಸುವ ಅಪ್ಪ ಯೇಸು ಅವರು ಯಾವ ದೇಶಕ್ಕಾಗಿ ಹೋಗಿರುವಂತಹ ಕೆಲಸ ಕಾರ್ಯಗಳು ಸ್ವಾಮಿ ನಿನ್ನ ಕೃಪೆಯಲ್ಲಿ ಸಿದ್ಧಪಡುವುದಂತ ಅವರಿಗೆ ಆಗುತ್ತಿರುವಂತಹ ನಿಂದಿರುವ ಅಪಾನಗಳನ್ನು ಸ್ವಾಮಿ ನಿನ್ನ ಕರೆಯಲ್ಲಿ ಸಿಕ್ಕಿಕೊಳ್ತೀನಿ ಸ್ವಾಮಿ ಎಲ್ಲವನ್ನು ಜಯಿಸಿ ಬಾಳುವಂತ ಕೃಪೆ ನಾನು ಎಂದು ಮಕ್ಕಳನ್ನು ನೋಡಲಾಗದೆ ಈಗ ಸ್ವಾಮಿ ಕಷ್ಟ ಪಡುತ್ತಿರುವಂತಹ ಅದನ್ನು ರಾತ್ರಿಯಲ್ಲಿ ದುಡಿಸಿರುವಂತಹ ಮಕ್ಕಳು ಅಂತ ನೀನೆಲ್ಲವನ್ನು ನೋಡುವಂತ ಬಿಡುತ್ತಿದ್ದೀರ ಸ್ವಾಮಿ ಅಪಾಯಕ್ಕೆ ಭತ್ತ ಬದಲಾಗಿ ಎಲ್ಲವೂ ಸ್ವಾಮಿ ನಿನಗೆ ಎಲ್ಲವರಂತ ಆಗುತ್ತಿದೆ ಸ್ವಾಮಿ ಅಪ್ಪ ಮಕ್ಕಳು ಸ್ವಾಮಿ ಈಗ ಸ್ವಾಮಿ ಎಲ್ಲವನ್ನು ಬಿಟ್ಟು ಹೋಗುವಂತಹ ಪರಿಸ್ಥಿತಿಯಲ್ಲಿ ಇದ್ದರುವಂತ ಅವರಿಗೆ ಒಂದು ಸಾಂತ್ವನದ ಮಾತುಗಳಿಲ್ಲ ಪ್ರೀತಿ ಅನುಕಂಪಗಳಿಲ್ಲ ಸ್ವಾಮಿ ಯಾವ ಕೆಲಸವನ್ನು ಕುಡಿದರೋ ಸ್ವಾಮಿ ಮಾಡಲು ಸಿದ್ಧರಾಗಿದ್ದಾರೆ ಅಂತ ಮಕ್ಕಳನ್ನು ಸಾಗಿ ಸಂರಕ್ಷಿಸಿ ಸ್ವಾಮಿ ವಿಶೇಷವಾಗಿ ನಮ್ಮ ಗುರುಗಳು ಸನ್ಯಾಸಿಗಳು ಅನೇಕ ಪ್ರಬೋಧಕರು ಸ್ವಾಮಿ ಹೊರಗಿನ ದೇಶದಲ್ಲಿ ಬಂದಂತ ಅವರನ್ನು ಸ್ಮಾರಿಸಿದಂತ ಒಂದು ಬೋಧನೆ ಸ್ವಾಮಿ ನಿನ್ನ ಕೈಯಲ್ಲಿ ಕುಸಿಕೊಳ್ತೀನಿ ಸ್ವಾಮಿ ಪವಿತ್ರಾತ್ಮತೆಯಿಂದ ಮಕ್ಕಳನ್ನು ಬಲಪಡಿಸುವಂತ ಅಪಾಯ ವಿಶ್ವಾಸಗಳನ್ನು ಪ್ರಕಟಪಡಿಸುವಾಗ ಅನೇಕ ಅದ್ಭುತಗಳು ಸಂಭವಿಸಿದೆ ಸ್ವಾಮಿ ಪ್ರತಿಯೊಬ್ಬರಿಗೂ ಅನುಗ್ರಹಿಸ್ತೀರಾ ಅಪ್ಪ ಯೇಸು ನಿನ್ನ ಸ್ನೇಹಿತರಿಗೆ ಪ್ರೀತಿಯಿಂದ ಆಗ್ರಹಪಟ್ಟಿದ್ದೀರಾ ಇದೆ ಪಾಲಿಸಿಕೊಂಡಿದ್ರಲ್ಲಪ್ಪ ಅದಕ್ಕಾಗಿ ನಿಮಗೆ ಕೋರ್ಸಿ ಸ್ತೋತ್ರ ಸ್ವಾಮಿ ಎಷ್ಟು ಕಾಲವಾದರೂ ಎಂದು ತಿಮ್ಮಕ್ಕಳನ್ನು ನೋಡಲು ಸ್ವಾಮಿ ಸ್ಪಷ್ಟದಲ್ಲಿ ತಿಳಿಸಿಕೊಂಡಿದ್ದಾರೆ ಅಂತ ಅಂತಹ ಎಲ್ಲ ಮಕ್ಕಳಿನ ತಲೆ ಸ್ವಾಮಿ ಅದರೊಂದಿಗೆ ತಕ್ಕ ಪ್ರತಿಫಲವನ್ನು ಅನುಭವಿಸಿ ಸಂಭಾವನೆ ಮಕ್ಕಳಿದೆ ಪಾಲಿಸಿಕೊಂಡು ಅಪಾಯಕ್ಕೆ ಮನಸ್ಸಾದ ಅಂತಲ್ಲಿ ಯಾವ ರೋಗಗಳು ನೋವುಗಳು ಸಂಭವಿಸುವಂತೆ ಕಾದು ಸಂಭವಿಸಿದೆ ಅನೇಕ ರೋಗಗಳು ಆಗಿದೆ ಸ್ವಾಮಿ ಮುಂದೆ ಕಷ್ಟ ಪಡುತ್ತಿದ್ದ ಅಂತ ಮಕ್ಕಳ ತಕ್ಕಿದು ಬರಲಿ ಸ್ವಾಮಿ ಆ ಮಕ್ಕಳಿಗೆ ಜೀವಿತರನ್ನು ಅನುಗ್ರಹಿಸಿ ಸ್ವಾಮಿ ಯಾವ ರೀತಿಯಲ್ಲಿ ಸುರಕ್ಷಿತವಾಗಿ ಹೋಗಿದ್ದಾರೆ ಅಂತ ಮತ್ತೆ ಮನೆಗೆ ಹಿಂತಿರುಗಿ ಬರುವಾಗ ಸ್ವಾಮಿ ಇಲ್ಲಿ ಜೀವಿತರನ್ನು ಕರೆದುಕೊಂಡು ಆ ಮಕ್ಕಳನ್ನು ಸುರಕ್ಷಿತವಾಗಿ ಮನೆಗೆ ಸೇರಿಸುವಂತ ಕೃಪೆಯನ್ನು ಅನುಗ್ರಹಿಸಿ ಅಪ್ಪ ಎಲ್ಲ ಮಕ್ಕಳನ್ನು ಅವರಿಗಾಗಿ ಪ್ರಾರ್ಥಿಸುವಾಗ ಅವರು ನಮ್ಮ ಪ್ರಾರ್ಥನೆ ಆಲಿಸಿದ್ರೆ ಆ ಮಕ್ಕಳು ಒಂದು ಕಾರಣಕ್ಕೆ ಕೈಗೊಳ್ಳದ ಕಾರಣ ಎಲ್ಲ ಮಕ್ಕಳು ಸ್ವಾಮಿ ಬೆಳಗಿನ ಸಮಯದಲ್ಲಿ ಬಲಪಡಿಸಿ ಸ್ವಾಮಿ ಆ ಪರಿಶುದ್ಧ ಪೂಜೆ ಎಲ್ಲವರೆಗೂ ದೇಶದ ಮಕ್ಕಳಿಗೆ ಯಾವ್ಯಾವ ಭಾಗ್ಯ ಶಾಂತಿ ಸಮಾಧಾನ ಸಮೃದ್ಧಿಯಾದ ಜೀವನ ದೇಹ ಪಾಲಿಸಿಕೊಂಡು ಆ ಮಕ್ಕಳು ಸದಾ ಮುನ್ನಡೆಸುವುದು ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ರಾಜಾದಿರಾಜಿರಾಜಿ ನಿಮ್ಮನ್ನು ಆರಾಧಿಸಿ ಸ್ತುತಿಸಿ ನಿಮ್ಮನ್ನು ಗೌರವಿಸುತ್ತಿದ್ದೇನೆ ದಿವಸದಲ್ಲಿ ಎಲ್ಲ ವಿದೇಶದಲ್ಲಿ ಕೆಲಸ ಮಾಡುವ ಸಮರ್ಥಿಸುತ್ತಿದ್ದೇನೆ ದೇಶ ವಿದೇಶಗಳಲ್ಲಿ ಅವರು ದುಡಿಯುತ್ತಿರುವ ಅವರ ಕುಟುಂಬಗಳಿಗೆ ನೆರವಾಗಲು ಬೇಕಾಗಿ ಅವರು ದುಡಿಯುತ್ತಿರುವ ಅವರ ಕೆಲಸದಲ್ಲಿ ಅವರನ್ನು ಅವರ ಶ್ರಮದಲ್ಲಿ ದೇವರಿಗೆ ಸಮಾಧಾನವನ್ನು ಕೊಡಿ ಅವರನ್ನು ಬಲಪಡಿಸಿರಿ ಎಷ್ಟೇ ಸುಮಾರು ಜನ ಸಹೋದರರು ಎಷ್ಟೇ ವಿದೇಶಗಳಲ್ಲಿ ದುಡಿಯುವಾಗ ಅವರ ಕಷ್ಟಗಳಲ್ಲಿ ಅವರು ಒಬ್ಬರೇ ಜೀವಿಸುತ್ತಿರುವಾಗ ಅವರ ಕುಟುಂಬವು ದೂರದಲ್ಲಿರುವಾಗ ಅವರಿಗೆ ಸಮಾಧಾನ ಇಲ್ಲದೆ ಅವರಲ್ಲಿ ಜೀವಿಸುತ್ತಿದ್ದಾರೆ ಅವರಿಗೆ ನಿಮ್ಮ ಪರಿಶುದ್ಧ ಅವರನ್ನು ನಿಮ್ಮ ಸಂಪಾದನೆಯಿಂದ ತುಂಬಿದೆ ಎಷ್ಟೋ ಕಾಲಗಳಿಂದ ವಿದೇಶಗಳಲ್ಲಿ
ಜೀವಿಸುತ್ತಿರುವ ಅವರಿಗೆ ಸಂಬಳವು ಸಿಗದೆ 6-7 ತಿಂಗಳುಗಳಿಂದ ಸಂಬಳವು ಸಿಗದೆ ಅಲ್ಲಿ ಸಿಕ್ಕಿ ಬಿದ್ದಿದ್ದಾರೆ ಯೇಸುವೆ. ಅವರ ಮೇಲೆ ಕರುಣೆ ತೋರಿದೆ ಯೇಸುವೆ. ಅವರಿಗೆ ನೆರವಾಗಿದೆ ಯೇಸುವೆ. ಅವರ ದುಃಖದಲ್ಲಿ ಅವರನ್ನು ಸಂತೈಸಿದೆ ಯೇಸುವೆ. ಯೇಸುವೆ, ಕೆಲವು ಕಂಪನಿಗಳು ಅವರನ್ನು ಕರ್ಕೊಂಡು ಹೋಗಿ ಅಲ್ಲಿ ಸಿಲುಕಿ ಇದ್ದವರಿದ್ದಾರೆ ಯೇಸುವೆ. ಅಲ್ಲಿಂದ ತಿರುಗಿ ಬರಲಾಗದೆ ಸ್ಥಿರಪಡಿಸುತ್ತಿರುವ ಆ ಸಹೋದರನ್ನು ಸಮರ್ಪಿಸುತ್ತಿದ್ದೇನೆ ಯೇಸುವೆ. ಒಂದು ಹೊತ್ತಿನ ಆಹಾರವು ಸಿಗದೆ ಯೇಸುವೆ ಅಲ್ಲಿರುವ ಎದುರುಪಡುತ್ತಿರುವ ಆ ಮಕ್ಕಳು ಆ ದೇಶದಿಂದ ಹೊರಬರಲು ಆಗದೆ ಸಿಲುಕಿದ್ದಾರೆ ಯೇಸುವೆ. ಅವರ ಮೇಲೆ ಕರುಣೆ ತೋರಿ ದಯ ತೋರಿದೆ ಯೇಸುವೆ. ಯೇಸುವೆ, ಎಲ್ಲಾ ಮಕ್ಕಳನ್ನು ಸಮರ್ಪಿಸುತ್ತಿದ್ದೇನೆ ಯೇಸುವೆ. ಕಾಲದಿಂದ ಹೋಗಿರುವ ಅವರ ಮೇಲೆ ಕರುಣೆ ತೋರಿದೆ ಯೇಸುವೆ. ಅಲ್ಲಿ ಒಳ್ಳೆಯ ಕೆಲಸವನ್ನು ಕೊಟ್ಟು ಯೇಸುವೆ ಅವರನ್ನು ಕಾಲದಿಂದ ಮುಕ್ತಿಗೊಳಿಸಿದೆ ಯೇಸುವೆ. ಅವರು ತಿರುಗಿ ಅವರ ಕುಟುಂಬದೊಂದಿಗೆ ಬಂದು ವಾಸ ಮಾಡಲು ಅವರ ಮೇಲೆ ಕರುಣೆ ತೋರಿದೆ ಯೇಸುವೆ. ಯೇಸುವೆ, ಆದ ಎಲ್ಲ ದೇಶದಲ್ಲಿ ಯೇಸುವೆ ಕೆಲಸ ಮಾಡಲು ಸಮರ್ಪಿಸಿದ್ದೇನೆ ಯೇಸುವೆ. ಆ ಅವರ ಆಶ್ರಮದಲ್ಲಿ ಯೇಸುವೆ ಬೇಗೆಯಲ್ಲಿ ಅವರು ಕೆಲಸ ಮಾಡುತ್ತಿರುವಾಗ ಅವರ ಮೇಲೆ ಕರುಣೆ ತೋರಿದೆ ಯೇಸುವೆ. ಅವರಿಗೆ ಆಶ್ರಮದಲ್ಲಿ ಆ ಪ್ರಯತ್ನವನ್ನು ಅವರನ್ನು ಎಂದಿಗೂ ಮರೆಯದಂತೆ ನೀವು ಅವರನ್ನು ಆಶೀರ್ವದಿಸಿದೆ ಯೇಸುವೆ. ಅದೆಲ್ಲ ಮಕ್ಕಳನ್ನು ಸಮರ್ಪಿಸುತ್ತಿದ್ದೇನೆ ಯೇಸುವೆ. ಅವರು ಒಳ್ಳೆಯ ದಾರಿಯಲ್ಲಿ ಜೀವಿಸಲು ಕೆಟ್ಟ ಕೆಟ್ಟಗಳಿಗೆ ಒಳಗಾಗದಂತೆ ಮದ್ಯಪಾನಕ್ಕೆ ಒಳಗಾಗದಂತೆ ಅವರನ್ನು ಮೇಲೆ ಸರಣಿಯಾಗಿದೆ ಯೇಸುವೆ. ಅವರಿಗೆ ನಿಮ್ಮ ಜ್ಞಾನದಿಂದ ನಡೆಸುತ್ತಿದೆ ಯೇಸುವೆ. ಅವರು ಮಾಡುತ್ತಿರುವ ಕೆಲಸಗಳಿಗೆ ಅವರಿಗೆ ಆಶೀರ್ವಾದವನ್ನು ಕೊಡಿದೆ ಯೇಸುವೆ. ಯೇಸುವೆ, ಎಲ್ಲ ಬಂಧನಗಳಿಂದ ಅವರನ್ನು ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ. ಆಮೇನ್. ತಂದೆ ಸ್ತೋತ್ರಿ ಮಜಾವತ್ತಾಗುತ್ತೋ ಜ್ಞಾನ ಕೋಟಿ ಸ್ತುತಿ ಸ್ತೋತ್ರ ಸ್ವಾಮಿ. ಇವತ್ತು ನಾವೆಲ್ಲರೂ ಹೊರದಿವಸದಲ್ಲಿ ದುಡಿಯುವವರಿಗಳಾಗಿ ಪ್ರಾರ್ಥಿಸ್ತಾ ಇದ್ದೇವೆ ಸ್ವಾಮಿ. ಹೌದು ಸ್ವಾಮಿ, ನಮ್ಮ ಕುಟುಂಬದಲ್ಲಿರುವ ಸದಸ್ಯರು ಹೊರದಿವಸದಲ್ಲಿ ದುಡಿಯುತ್ತಾ ಇದ್ದಾರೆ. ಅವರಿಗೆ ಒಳ್ಳೆಯ ಆರೋಗ್ಯವನ್ನು ಶಾಂತಿ ಸಮಾಧಾನವನ್ನು ನೀಡಿದೆ ತಂದೆ. ಅಪ್ಪ ತಂದೆ, ಅವರೇ ಕಾಂಡಿಯಾಗಿ ಹೊರದೇಶದಲ್ಲಿ ಬೇರೆ ದೇಶಗಳಲ್ಲಿ ಹೋಗಿ ದುಡಿಯುತ್ತಾ ಇದ್ದಾರೆ ಸ್ವಾಮಿ. ಅಲ್ಲಿ ಅವರಿಗೆ ಯಾವ ಕಷ್ಟವು ದುಡಿಯುವಾಗ ಬಾರದಂತೆ ಅವರನ್ನು ಕಾದುರಕ್ಷಿಸಿ ಸ್ವಾಮಿ. ಅವರ ಜೊತೆ ನೀವೇ ಇದ್ದು ಅವರ ಏಕಾಂತಿತನದಲ್ಲಿ ಅವರಿಗೆ ಧೈರ್ಯವನ್ನು ಶಾಂತಿಯನ್ನು ನೀಡಿದೆ ತಂದೆಯು. ಅಪ್ಪ ತಂದೆಯಲ್ಲಿ ದುಡಿಯುವಾಗ ಅವರು ಪಡುವ ಅವರು ಮಾಡುವ ಕೆಲಸದಲ್ಲಿ ಕಷ್ಟಪಟ್ಟ ಯಾವುದೇ ರೀತಿಯಲ್ಲಿ ಅವರು ಸಮಾಧಾನವನ್ನು ಕಳೆದುಕೊಳ್ಳಿ ಕೆಲಸ ಮಾಡಲು ಅವರಿಗೆ ನೀಡಿದ ತಂದೆ. ಎಷ್ಟೋ ಜನರು ಇವತ್ತು ಹೊರ ದೇಶದಲ್ಲಿ ಎಷ್ಟು ಕಷ್ಟಗಳಲ್ಲಿ ದುಡಿತಾ ಇದ್ದಾರೆ ಸ್ವಾಮಿ. ಬಿಸಿಲಿನಲ್ಲಿ ದುಡಿತಾ ಸ್ವಾಮಿ, ಇಂಥ ಎಲ್ಲ ಪ್ರತಿಯೊಬ್ಬರು ದುಡಿಯುವಂತಹ ಸಹೋದರಿಯರನ್ನು ಆಶೀರ್ವದಿಸಿದಾಗ ತಮ್ಮ ಕುಟುಂಬದ ರಕ್ಷಣೆಗಾಗಿ ಹೊರ ದೇಶದಲ್ಲಿ ಹೋಗಿ ದುಡಿಯುವಾಗ ಅವರ ಕುಟುಂಬದಲ್ಲಿ ಹೋರಾಟಗಳು ಬಾರದಂತೆ ನಿತ್ಯ ಅವರನ್ನು ರಕ್ಷಿಸಿದಾಗ ಅಥವಾ ತಂದೆ ಅವರ ದೇಶದಲ್ಲಿ ದುಡಿಯುವವರ ಕಥೆಗಳು ಕಷ್ಟಗಳು ತುಂಬಾ ಇದೆ ಸ್ವಾಮಿ. ಆದರೆ ಅವರು ಯಾರಲ್ಲಿ ಹೇಳಿದ್ದ ತಮ್ಮ ಕೆಲಸವನ್ನು ಮಾಡಿಕೊಳ್ಳುವಾಗ ಮನಸ್ಸಿನಲ್ಲಿ ಎಷ್ಟೋ ವೇದನೆಗಳು ಕಣ್ಣೀರುಗಳು ಕಷ್ಟಗಳು ಇವೆ ಸ್ವಾಮಿ. ಒಂದು ಕಡೆ ಕೆಲಸ ಮಾಡುವ ಕೆಲಸದಲ್ಲಿ ಬರುವ ಅಡೆತಡೆಗಳು, ಅವರ ಮ್ಯಾನೇಜರ್ನಿಂದ ಬರುವ ಕಷ್ಟಗಳು, ಸಂಬಳ ಕೊಡದೆ ಅವರಿಗೆ ಅವರನ್ನು ನೋಯಿಸುವುದು ಅಥವಾ ತಂದೆ ಇಂತಹ ಎಲ್ಲ ಕಷ್ಟದಲ್ಲಿ ಸಿಲುಕಿಕೊಂಡಿರುವ ತಮ್ಮ ಸಹೋದರ ಸಹೋದರಿಯರನ್ನು ಆಶೀರ್ವದಿಸಿದ ರಾಜ ಯಾವುದೇ ರೀತಿಯಲ್ಲಿ ಅವರ ಮನಸ್ಸಿಗೆ ನೋಯಿಸದೆ ಕಣ್ಣೀರು ಹಾಕದೆ ಸಂತೋಷದಿಂದ ತಮ್ಮ ಕೆಲಸವನ್ನು ಮಾಡುವಂತೆ ಆಶೀರ್ವದಿಸಿದ ರಾಜ. ಹಾಗೆ ಎಷ್ಟೋ ರೋಗಗಳಿದ್ದರೂ ಆ ರೋಗದಲ್ಲಿಯೂ ಅವರಿಗೆ ಧೈರ್ಯವನ್ನು ನೀಡಿದ ರಾಜ.
ಅದರಿಂದ ದುಡಿಯುತ್ತಿರುವಂತ ಎಲ್ಲ ಸಹೋದರ ಸಹೋದರಿಯರನ್ನು ಪವಿತ್ರಾತ್ಮರಿಂದ ತುಂಬಿರಿ ರಾಜ, ನಿಮ್ಮ ಪ್ರೀತಿಯಿಂದ ತುಂಬಿರಿ ರಾಜ ಎಂದು ಪಿತಾ ಸುತ ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿ ಉಳ್ಳ ತಂದೆಯೇ ಅಮ್ಮೆ. ಆರಾಧನೆ ಅಪ್ಪ ತಂದೆ, ಈ ಬೆಳಗ್ಗೆ ಜಾವದಲ್ಲಿ ನಿಮ್ಮ ಸುತ್ತಿಸಲು ಆರಾಧಿಸಿರು ನಮ್ಮೆಲ್ಲರನ್ನು ಕಟ್ಟಕ್ಕಾಗಿ ನಿಮಗೆ ಕೋಟಿ ಅನುಕೋಟಿ ಸೂತ್ರಗಳು ವಂದನೆ ಸ್ವಾಮಿ. ಅಪ್ಪ ತಂದೆ, ವಿದೇಶದಲ್ಲಿ ದುಡಿತಿರುವ ಮಕ್ಕಳನ್ನು ಉನ್ನತವಾದ ಪರಿಶುದ್ಧ ರಾಷ್ಟ್ರಕ್ಕೆ ಸಮರ್ಪಿಸಿ ಪ್ರಾರ್ಥಿಸುತ್ತೇನೆ ತಂದೆ. ಅಪ್ಪ ಇಂತೆಲ್ಲ ಮಕ್ಕಳ ಮೇಲೆ ಕೈಯಾಗಿ ಸರಣಿಯಾಗಿ ಸ್ವಾಮಿ. ಅಪ್ಪ ತಂದೆ, ಏಕಾಂಗಿತನದ ಜೀವನವನ್ನು ನಡೆಸಿ ಅಪ್ಪ ಜೀವನ ಮಾಡ್ತಾ ಇದ್ದಾರೆ ಸ್ವಾಮಿ. ಅಪ್ಪ ಅವರ ಕಷ್ಟ ದುಃಖಗಳ ಸಮಯದಲ್ಲಿ ಅವರು ಸಾಂತ್ವನ ರೀತಿ ಬಲಪಡಿಸಿದೆ ಸರ್. ಅವರು ಕಷ್ಟಗಳು ಬಂದಾಗ ಯಾರನ್ನು ಯಾರನ್ನು ಹೇಳಿಕೊಳ್ಳದೆ ಅಪ್ಪ ಅಂದು ಹೋಗಿರ್ತಾರೆ ಸ್ವಾಮಿ. ಅಪ್ಪ ನೀವೇ ಅವರು ಸಾಂತ್ವನ ನೀಡಿ, ಸ್ನೇಹಿತರಾಗಿ ಅಪ್ಪ ಯಜಮಾನನಾಗಿ ಅವರನ್ನು ಬಲಪಡಿಸಿರಿ ಸ್ವಾಮಿ, ಸಾಂತ್ವನ ನೀಡಿರಿ ಸ್ವಾಮಿ. ಅಪ್ಪ ತಂದೆಯೇ, ಅವರ ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಆಶೀರ್ವಾದ ಮಾಡಿರಿ ಸ್ವಾಮಿ, ಬಲ ಸ್ವಾಮಿ. ಅವರು ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ನೀವು ಧೈರ್ಯವನ್ನು ತುಂಬಿ ಮುನ್ನಡೆಸಿ ಅವರನ್ನು ಬಲಪಡಿಸಿರಿ ಸ್ವಾಮಿ. ಪಿತಾತ್ಮರ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ತಂದೆ ಸ್ತೋತ್ರರಾಜ, ತನ್ನ ಹೆಂಡತಿ ಮಕ್ಕಳನ್ನು ಬಿಟ್ಟು ತನ್ನ ಪತಿಯನ್ನು ಬಿಟ್ಟು ತಮ್ಮ ಜೀವಿತದ ಸಮಸ್ಯೆಗಾಗಿ, ಸಾಲಗಳಿಗಾಗಿ, ದಾರಿದ್ರ್ಯರಿಗಾಗಿ, ದಾರಿದ್ರ್ಯಕ್ಕಾಗಿ ಸಾಲ ಮಾಡಿ ಬಡ್ಡಿಗೆ ತೆಗೆದುಕೊಂಡು ಪರದೆ ವಿದೇಶಕ್ಕೆ ಹೋಗಿ ದುಡಿಯುತ್ತಿರುವಂತಹ ಮಕ್ಕಳು ಸ್ವಾಮಿ. ಸ್ವಾಮಿ, ಭಾರತ ದೇಶದಲ್ಲಿ ಕೋಟಿ ಜನ ಇದ್ದಾರೆ ಸ್ವಾಮಿ. ಯೇಸುವೆ, ಒಂದು ಹೊತ್ತು ಊಟವನ್ನು ಸಹ ಮಾಡಲಾಗದೆ, ಹೊರಗೆ ತಿನ್ನದೆ ಒಂದು ಹೊತ್ತು ಊಟ ಮಾಡಿ, ಎರಡು ಹೊತ್ತು ಊಟ ಮಾಡದೆ ಕಷ್ಟಪಟ್ಟು ತನ್ನ ಕುಟುಂಬಕ್ಕಾಗಿ ಎಂದು ಹಗಲಿರುಳು ಶ್ರಮಿಸುವ ಮಕ್ಕಳ ಮೇಲೆ ಕರುಣೆ ತೋರಿರಿ ಸ್ವಾಮಿ. ಹಸಿವೆಂದರೂ ಅವರಿಗೆ ಯಾರು ಬಡಿಸಲಿಲ್ಲ ಸ್ವಾಮಿ. ಅನಾರೋಗ್ಯವೆಂದು ಹೇಳಿದರೂ ಸಹ ಅವರನ್ನು ಶುಶ್ರೂಷೆ ಮಾಡಲು ಯಾರು ಬರುವುದಿಲ್ಲ ಸ್ವಾಮಿ. ಸತ್ತು ಹೋದರೂ ಅವರ ಶವವನ್ನು ಮುಟ್ಟುವವರಿರುವುದಿಲ್ಲ ಸ್ವಾಮಿ. ಜನರ ದೃಷ್ಟಿಯಲ್ಲಿ ವಿದೇಶದಲ್ಲಿದ್ದಾರೆ ಎಂಬುದಾಗಿ ಹೇಳುವಾಗ ಸಂತೋಷ ಸ್ವಾಮಿ, ದೊಡ್ಡತನ ಸ್ವಾಮಿ. ಆದರೆ ಆ ವಿದೇಶದಲ್ಲಿ ದುಡಿಯುವವನ ಜೀವನವು ಎಷ್ಟು ದಾರಿದ್ರ್ಯಮಯವಾದದ್ದು ಸ್ವಾಮಿ. ನೋವಿನಲ್ಲಿ ಯಾರೂ ಇಲ್ಲದೆ, ವೇದನೆಯಲ್ಲಿ ಯಾರೂ ಇಲ್ಲದೆ, ಭಯದಲ್ಲಿ ಯಾರೂ ಇಲ್ಲದೆ, ಏಕಾಂಗಿತನದಲ್ಲಿ ಬದುಕುವಂತಹ ವಿದೇಶದಲ್ಲಿ ದುಡಿಯುವ ಮಕ್ಕಳು ಸ್ವಾಮಿ. ಕೇವಲ ದುಡಿದು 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 ತನ್ನ ಕುಟುಂಬ, ತನ್ನ ಹೆಂಡತಿ, ಮಕ್ಕಳು ಎಂದು ಹಣವನ್ನು ಕಳಿಸುವಂತವರು ಸ್ವಾಮಿ. ಹೆಂಡತಿಯ ಸುಖವನ್ನು ಸಹ ಅನುಭವಿಸಲು ಆಗದಿರುವವರು, ಗಂಡನ ಸುಖವನ್ನು ಸಹ ಅನುಭವಿಸಲಾಗದಿರುವವರು ಸ್ವಾಮಿ. ಸಾಂತ್ವನವೇ ಇರುವುದಿಲ್ಲ ಸ್ವಾಮಿ. ಕೇವಲ ದೂರವಾಣಿಯ ಮೂಲಕ್ಕೆ ದಿನ ಒಂದು 5 ನಿಮಿಷಗಳು ಮಾತ್ರವೇ ಮಾತನಾಡಿ ಹೋಗುವಂತಹ ವ್ಯಕ್ತಿಗಳು ಸ್ವಾಮಿ. ಯೇಸುವೇ, ನೀವು ಹೇಳಿದ್ದೀರಿ, ದುಡಿದು ಭಾರ ಹೊತ್ತವರೇ, ಬಳಲಿ ಬೆಂಡ ಆದವರೇ, ನೀವೆಲ್ಲರೂ ನನ್ನ ಬಳಿಗೆ ಬಂದಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ ಎಂಬುದಾಗಿ. ಯೇಸುವೇ, ವಿದೇಶದಲ್ಲಿ ದುಡಿಯುತ್ತಿರುವಂತಹ, ತಮ್ಮ ಸ್ವಂತ ಊರುಗಳನ್ನು ಬಿಟ್ಟು ಬೇರೆ ಬೇರೆ ಸ್ಥಳಗಳಲ್ಲಿ, ರಾಜ್ಯಗಳಲ್ಲಿ ದುಡಿಯುತ್ತಿರುವಂತಹ ಎಲ್ಲ ಮಕ್ಕಳ ಮೇಲೆ ನಿಮ್ಮ ಪವಿತ್ರಾತ್ಮರನ್ನು ಉಸಿರುವುದಿರಿ ಸ್ವಾಮಿ. ಅವರ ಕುಟುಂಬಗಳು ಶಾಂತಿಯಾಗಲಿ, ಅವರ ಕುಟುಂಬದಲ್ಲಿ ಸಮಾಧಾನ ನೆಲೆಗೊಳ್ಳಲಿ. ಯೇಸುವೇ, ದುಡಿಯುತ್ತಿರುವಂತಹ ಮಕ್ಕಳಿಗೆ ಆರೋಗ್ಯವನ್ನು ಕೊಡಿರಿ, ಅವರ ಭಾರಗಳನ್ನು ನೀಗಿಸಿರಿ. ಅವರ ಯೋಗಕ್ಷೇಮವನ್ನು ಯಾರು ತಿಳಿಯುವವರಿಲ್ಲ ಸ್ವಾಮಿ. ದುಡಿಯುವಾಗ ಹೆಂಡತಿಯಾದರೂ ಕೇವಲ ಹಣಕ್ಕಾಗಿ ಮಾತ್ರ ತನ್ನ ಗಂಡನನ್ನ ನಿರೀಕ್ಷಿಸುವಂತದ್ದು,
ಮಕ್ಕಳು ಕೇವಲ ತಂದೆಯ ಹಣಕ್ಕಾಗಿ ಮಾತ್ರ, ಹೆಂಡತಿಯ ಹಣಕ್ಕಾಗಿ ಮಾತ್ರವೇ ಲೆಕ್ಕ ಹಾಕುವುದನ್ನು ನಾವು ನೋಡುತ್ತಾ ಇದ್ದೇವೆ. ಹೌದು ಸ್ವಾಮಿ, ದುಡಿಯುವ ಹೆಂಡತಿ ಕಳುಹಿಸುವ ಹಣವನ್ನೇ ಕಾಯುವ ಗಂಡ, ದುಡಿಯುವ ಗಂಡನ ಹಣವನ್ನು ಕಾಯುವ ಹೆಂಡತಿ. ಹೌದಾರ್ಯದ ಜೀವಿತದಲ್ಲಿ ದುಡಿದ ಹಣವನ್ನು ಗೌರವಿಸದೆ ಎಲ್ಲವನ್ನು ಕಳೆದುಕೊಂಡು ಕೊನೆಗೆ ವಿದೇಶದಿಂದ ಮನೆಗೆ ಬರುವಾಗ ಕೂಲಿ ಮಾಡುವಂತಹ ಸಂದರ್ಭ ಸ್ವಾಮಿ. ವಿದೇಶದಿಂದ ಬರುವಾಗ ತನ್ನ ಹೆಂಡತಿಯಲ್ಲಿ ಗಂಡನಲ್ಲಿ ಸಂತೋಷವೇ ಕಾಣದಂತ ಜೀವನ ಸ್ವಾಮಿ. ಎಸ್ವೆ ಹಣದ ಮೋಜಿನಿಂದ ತಿಂದು ಕುಡಿದು ಅನೈತಿಕ ಸಂಬಂಧಗಳಲ್ಲಿ ದುಶ್ಚಟ ದುರ್ಮಾರ್ಗಗಳಲ್ಲಿ ಬಲಿಯಾಗಿ ದಾರಿದ್ರ್ಯರಾಗಿ ಹೋಗುವಂತಹ ಸಂದರ್ಭಗಳು ಸ್ವಾಮಿ. ಸ್ವೇ ಇಡೀ ವಿಶ್ವದಲ್ಲಿ ವಿದೇಶದಲ್ಲಿ ದುಡಿಯುತ್ತಿರುವಂತಹ ಎಲ್ಲ ಮಕ್ಕಳನ್ನು ಸಮರ್ಪಿಸುತ್ತೇವೆ ರಾಜ. ಎಲ್ಲ ಮಕ್ಕಳ ಕುಟುಂಬಗಳ ಮೇಲೆ ನಿಮ್ಮ ಧಾರಾಕಾರವಾದ ಕೃಪೆಯನ್ನು ಸುರಿಸಿರಿ ರಾಜ. ಈ ನಮ್ಮ ಪ್ರಾರ್ಥನಾ ತಂಡದಲ್ಲಿಯೂ ಸಹ ವಿದೇಶದಲ್ಲಿ ದುಡಿಯುವರಿದ್ದಾರೆ ಸ್ವಾಮಿ. ತನ್ನ ಮನೆ ಮಠಗಳನ್ನು ಬಿಟ್ಟು ಸ್ವಾಮಿ ಹಲವಾರು ವರ್ಷಗಳಿಂದ ದುಡಿಯುತ್ತಾ ಇದ್ದಾರೆ ಸ್ವಾಮಿ. ಕೆಲವರು 5 ವರ್ಷ, 10, 15, 20, 25 ವರ್ಷಗಳಾದರೂ ಸಹ ಸ್ವಾಮಿ ದುಡಿಯುತ್ತಾ ಇದ್ದಾರೆ ಸ್ವಾಮಿ. ಕರುಣಿಸಿರಿ ಸ್ವಾಮಿ, ದಯೆ ತೋರಿರಿ ಸ್ವಾಮಿ, ಅವರಿಗೆ ಸಂರಕ್ಷಣೆಯನ್ನು ಆರೋಗ್ಯವನ್ನು ಕೊಡಿರಿ ಸ್ವಾಮಿ, ಅವರ ಕುಟುಂಬಗಳಿಗೆ ಸಂರಕ್ಷಣೆಯನ್ನು ಕೊಡಿರಿ ಸ್ವಾಮಿ. ಕೇವಲ ಅವರನ್ನು ಬರೀ ಹಣಕ್ಕಾಗಿ ಉಪಯೋಗಿಸದೆ ಕುಟುಂಬದಲ್ಲಿರುವ ಸದಸ್ಯರು ಆ ವಿದೇಶದಲ್ಲಿ ದುಡಿಯುವವರ ಕೇವಲ ಹಣಕ್ಕಾಗಿ ಮಾತ್ರ ಅವರನ್ನು ಉಪಯೋಗಿಸದೆ ಅವರ ಯೋಗಕ್ಷೇಮ, ಅವರ ಕೊರತೆ, ಅವರ ಭಾರ, ಅವರ ಏಕಾಂಗಿತನ, ಹಲವಾರು ವರ್ಷದಿಂದ ಸೊರಗಿ ಹೋಗಿರುವ ಅವರ ಕುಗ್ಗಿ ಹೋಗಿರುವ ಹೃದಯಗಳನ್ನು ನೋಡುವಂತೆ ಮಾಡಿರಿ ರಾಜ. ಒಂದು ಹೊತ್ತು ಬೆಳಿಗ್ಗೆ ಎದ್ದೇಳುವಾಗ ಒಂದು ಚಹವನ್ನು ಕೊಡುವರು ಇಲ್ಲ ಸ್ವಾಮಿ. ಆ ಚಳಿಯಲ್ಲಿ ನಡುಗುವಾಗ ಸ್ವಾಮಿ ನಾನು ಒಂದು ನೀರನ್ನು ಕೊಡುತ್ತೇನೆ ಎಂದು ಹೇಳುವವರು ಯಾರು ಇಲ್ಲ ಸ್ವಾಮಿ ಅವರಿಗೆ. ರಾತ್ರಿ ಮಲಗುವಾಗ ಬೆಳಿಗ್ಗೆ ಏಳುತ್ತಾರೆಂದು ಗೊತ್ತಾಗುವುದಿಲ್ಲ ಸ್ವಾಮಿ. ಗುಲಾಮಗಿರಿಯ ಕೆಲಸಗಳು ಸ್ವಾಮಿ. ಎಷ್ಟೋ ಜನ ಮನೆಯ ಕೆಲಸಗಳನ್ನು ಮಾಡುತ್ತಾ, ಮುಸುರೆ ತೊಳೆಯುತ್ತಾ, ಬಾತ್ರೂಮ್ಗಳನ್ನು ತೊಳೆಯುತ್ತಾ, ಎಸ್ವೇ ಹಗಲು ರಾತ್ರಿ ದುಡಿಯುತ್ತಾ ಇದ್ದಾರೆ ಸ್ವಾಮಿ. ಎಸ್ವೆಯವರಿಗೆ ಹಣ ಸಮಾಧಾನ ಕೊಡುವುದಿಲ್ಲ ಸ್ವಾಮಿ, ಸಂತೋಷ ಕೊಡುವುದಿಲ್ಲ ಸ್ವಾಮಿ. ಕುಟುಂಬವು ಕುಟುಂಬದ ಸದಸ್ಯರಿಂದ ಮಾತ್ರ ಸಂತೋಷ ಸಿಗಬೇಕು ಸ್ವಾಮಿ ಅವರಿಗೆ. ಆ ಸಂತೋಷವನ್ನು ಪ್ರತಿಯೊಬ್ಬರೂ ಸಹ ವಿದೇಶದಲ್ಲಿ ದುಡಿಯುವವರಿಗೆ ಕೊಡುವಂತಹ ಕೃಪೆಯನ್ನು ಕರುಣಿಸಿರಿ ಎಂದು, ನಮ್ಮೆಲ್ಲರ ಪ್ರಾರ್ಥನೆಯನ್ನು ಆಲಿಸಿ ಆಶೀರ್ವದಿಸಿರಿ ಎಂದು ಪಿತ ಸುತ ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಅಮೇನ್. ದೇವರ ವಾಕ್ಯವನ್ನು ಆಲಿಸೋಣ. ದೇವರ ವಾಕ್ಯ ಜ್ಞಾನೋಕ್ತಿ 4:23. ನಿನ್ನ ಹೃದಯವನ್ನು ಕಾಪಾಡಿಕೋ, ಜೀವಧಾರೆಗಳು ಅದರೊಳಗಿಂದ ಹೊರಡುವವು. ಕೀರ್ತನೆ 3:19. ನಿನಗೆ ವಿರೋಧವಾಗಿ ಪಾಪ ಮಾಡದ ಹಾಗೆ ನನ್ನ ಹೃದಯದಲ್ಲಿ ನಿನ್ನ ವಾಕ್ಯವನ್ನು ಗಟ್ಟಿಟ್ಟಿದ್ದೇನೆ. ಜ್ಞಾನೋಕ್ತಿ 4:24. ಒಕ್ಕೆ ಬಾಯಿಯನ್ನು ನನ್ನಿಂದ ತೆಗೆದು ಬಿಡು, ಕೆಟ್ಟ ತುಟಿಗಳನ್ನು ನನ್ನಿಂದ ದೂರ ಇಡು. ಕೀರ್ತನೆ 3:19. ಯೌವನಸ್ಥನು ಪವಿತ್ರನಾಗಿ ಜೀವಿಸುವುದು ಯಾವುದರಿಂದ? ನಿನ್ನ ಆಜ್ಞೆಗಳಿಗೆ ವಿಧೇಯನಾಗಿರುವುದರಿಂದಲೇ. ಕೀರ್ತನೆ 121:7. ಕರ್ತನು ನಿನ್ನನ್ನು ಎಲ್ಲಾ ಕೇಡಿನಿಂದ ತಪ್ಪಿಸುವನು. ಜ್ಞಾನೋಕ್ತಿ 20:13. ನಿದ್ರಾ ನಿರತನಾಗಿರಬೇಡ, ಬಡವನಾದಿಯೇ, ಕಣ್ಣು ತೆರೆ, ಆಹಾರದಿಂದ ತೃಪ್ತಿಗೊಳ್ಳುವೆ. 2 ಸಮುವೇಲ 5:10. ಸೇನಾಧೀಶ್ವರನಾದ ದೇವನು ದಾವೀದನ ಸಂಗಡ ಇದ್ದುದರಿಂದ ಅವನು ಅಭಿವೃದ್ಧಿ ಹೊಂದುತ್ತಾ ಹೋದನು. 62:5. ನನ್ನ ಪ್ರಾಣವೇ,
ದೇವರಿಗಾಗಿ ಮಾತ್ರ ಕಾದಿರು, ನನ್ನ ನಿರೀಕ್ಷೆಯು ಆತನಿಂದಲೇ. ಕೀರ್ತನೆ 57:3. ಆತನು ಪರಲೋಕದಿಂದ ಸಹಾಯ ಮಾಡಿ ನಿಂದಕರ ಬಾಯಿಗೆ ನನ್ನನ್ನು ತಪ್ಪಿಸುವನು. 1 ಯೋಹಾನ 2:5. ಆತನ ವಾಕ್ಯವನ್ನು ಕೈಗೊಂಡು ನಡೆದರೆ ಅವನಲ್ಲಿ ನಿಜವಾಗಿ ದೇವರ ಪ್ರೀತಿಯು ಪರಿಪೂರ್ಣವಾಗಿದೆ. ಇದರಿಂದಲೂ ನಾವು ಆತನಲ್ಲಿದ್ದೇವೆಂದು ಎಂಬುದನ್ನು ತಿಳಿದುಕೊಳ್ಳುತ್ತೇವೆ. 7:8. ನನ್ನ ಶತ್ರುವೆ, ನನ್ನ ಮೇಲೆ ಸಂತೋಷ ಪಡಬೇಡ, ನಾನು ಬಿದ್ದಿದ್ದರೂ ತಿರುಗಿ ಏಳುವೆನು, ಕತ್ತಲೆಯನ್ನು ಕೂತುಕೊಂಡರು ನನಗೆ ಬೆಳಕು ಕತ್ತನೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲು ಈ ದಿನದ ಪ್ರಾರ್ಥನೆ. ಒಂದೊಂದ ಕಣ್ಣಿನಂತೆ ಕಾಣಿಸುತ್ತಿರುವ ನಿಮ್ಮ ನಮ್ಮೆಯ ದೇವರು, ನಿಮಗೆ ಕೋಟಿ ಕೋಟಿ ಸ್ತೋತ್ರ ಆರಾಧನೆ. ಈ ಬೆಳಗಿನ ಜಾಗದಲ್ಲಿ ನಿಮ್ಮೊಡನೆ ಒಂದಾಗಿ ನಿಮ್ಮ ಪ್ರೀತಿಯ ಬಾಂಧವ್ಯದಲ್ಲಿ ನೆಲೆ ನಿಂತು ನಿಮ್ಮೊಡನೆ ಪ್ರಾರ್ಥಿಸುವ ಭಾಗ್ಯವನ್ನು ನೀವು ನನಗೆ ಕೊಟ್ಟಿದ್ದೀರಿ. ಅದಕ್ಕಾಗಿ ನೆನಪುಗಳು ನನ್ನನ್ನು ಅರಿತಿರುವ ನನ್ನ ದೇವ, ಪ್ರೀತಿಗಾಗಿ ಹಂಬಲಿಸುವ ನನ್ನನ್ನು ಯಾರೂ ಸಹ ಪ್ರೀತಿಸುವುದಿಲ್ಲ. ಯಾಕೆ ಅದಕ್ಕಿರುವ ಅದಕ್ಕೆ ವಿರುದ್ಧವಾಗಿ ಕಾರಣವಾಗಿದೆ? ಯಾಕೆ ಒಳಿತನ್ನು ಮಾಡಲು ಉದ್ದೇಶಿಸುವಾಗ ಕುಡುಕನ್ನು ಮಾಡುತ್ತಾರೆ? ಯಾಕೆ ನನ್ನನ್ನು ನಾನು ಕಟ್ಟಿಸಿಕೊಂಡರೂ ನನ್ನನ್ನು ತಿಳಿಯುತ್ತಾರೆ? ಯಾಕೆ ನಾನು ನನ್ನನ್ನು ಇಟ್ಟುಕೊಂಡರೆ ಪದೇ ಪದೇ ನನ್ನನ್ನು ಗೆಣಕುತ್ತಾರೆ? ಯಾಕೆ ಸರಣ ಮೇಲೆ ಎಷ್ಟು ಪರಿಸರ ತೋರಿಸಿದರೆ ಅವರು ಗ್ರಹಿಸುತ್ತಾರೆ? ಯಾಕೆ ನನ್ನ ಈ ಅಂತರಾಳದಲ್ಲಿ ಇದೆ. ಸೇತುವೆ ಇದಕ್ಕೆ ಸದಸ್ಯರ ನೀವು ಸಿಕ್ಕಿದರೆ ನಾನು ನಿಮ್ಮನ್ನು ಮಾತ್ರ ಆಶ್ರಯಿಸಿಕೊಂಡಿದ್ದೇನೆ. ಎಲ್ಲಾ ಘಟನೆಗಳು ನನ್ನ ಮುಂದೆ ಬಂದರು ಅವುಗಳನ್ನು ಸಾಲಿನಿಂದ ಚಲಿಸಿಕೊಂಡು ನಿಮ್ಮ ಮಗಳಾಗಿ ಬಾಳಲು ಯೋಗ್ಯನಾಗಿ ಸಿಕ್ಕಲು ನನ್ನನ್ನು ಬಲಕ್ಕೆ ಎಂದು ಸುಖಾಸಿ ಸಾಕಲು ಪ್ರಾರ್ಥನೆ ನಾಮದಿಂದ ಪ್ರಾರ್ಥಿಸಿದ್ದೇನೆ. ಶಿವಸ್ಥಾನಿ ಪ್ರಿಯರೇ, ಪ್ರತಿ ದಿನದಲ್ಲಿ ನಿಮ್ಮ ಮುಂದೆ ಬರುವಂತಹ ನನ್ನ ಮುಂದೆ ಬರುವಂತಹ ಈ ದಿನದ ಪ್ರಾರ್ಥನೆ ಕೇವಲ ಶಬ್ದವಲ್ಲ, ಅದು ದೇವರ ಆತ್ಮದಿಂದ ಹೊರಬರುವಂತಹ ಪ್ರಾರ್ಥನೆ. ಅದು ಬ್ರದರ್ ರೊಜಾರಿಯೋ ಬರೆಯುವಂತಹ ಪ್ರಾರ್ಥನೆ ಅಲ್ಲ, ಬ್ರದರ್ ರೊಜಾರಿಯೋ ಪ್ರಾರ್ಥನೆ ಅಲ್ಲ, ಅದು ನಿಮ್ಮ ಪ್ರಾರ್ಥನೆ, ನೀವು ದೇವರೊಂದಿಗೆ ಮಾತನಾಡುವ ಪ್ರಾರ್ಥನೆ. ನೀವು ದೇವರೊಂದಿಗೆ ಮಾತನಾಡುವ ಪ್ರಾರ್ಥನೆ. ಅದರಿಂದ ಆ ಪ್ರಾರ್ಥನೆಯೊಂದಿಗೆ ದೇವರಲ್ಲಿ ಮಾತನಾಡಿರಿ. ಇಂದಿನ ದಿನದ ಈ ಪ್ರಾರ್ಥನೆಯಲ್ಲಿ ನೀವು ನೋಡಿ, ನಿಮಗೆ ನಿಮ್ಮ ಪ್ರಶ್ನೆಗಳು ಅಲ್ಲಿ ಲಿಖಿತವಾಗಿದೆ. ಭಾರದಿಂದ ಪ್ರಾರ್ಥಿಸಿ, ಅವುಗಳನ್ನು ಆಲಿಸಿ, ಧ್ಯಾನಿಸಿ, ಪರರಿಗೆ ಅದನ್ನು ಶೇರ್ ಮಾಡಿ. ಪ್ರತಿಯೊಬ್ಬರು ದೇವರೊಂದಿಗೆ ತಮ್ಮ ಹೃದಯವನ್ನು ತೆರೆದು ಮಾತನಾಡಲಿ. ಪರಿಶುದ್ಧ ಪೂಜ್ಯ ತಾಯಿ ಮಾತೆಯವರ ಮಧ್ಯಸ್ಥಿಕೆಯಲ್ಲಿ ನಾವು ಜಪಸರದ ಪಯಣದಲ್ಲಿ ಒಂದಾಗೋಣ. ವಿದೇಶದಲ್ಲಿರುವ ಎಲ್ಲರನ್ನು ಸಮರ್ಪಿಸುತ್ತಾ ಅಮ್ಮ ವಿದೇಶದಲ್ಲಿರುವವರಿಗಾಗಿ ಪ್ರಾರ್ಥಿಸಿ ಎಂದು ವಿಶ್ವಾಸದಲ್ಲಿ ನಾವು ಭಿನ್ನಯಿಸೋಣ. ಆ ತಾಯಿಯ ನೆರವಿನಿಂದ ವಿದೇಶದಲ್ಲಿರುವಂತಹ ಎಲ್ಲ ಕುಟುಂಬಗಳಲ್ಲಿ ಶಾಂತಿ ಸಮಾಧಾನ ನೆಲೆಗೊಳ್ಳುವಂತೆ, ವಿದೇಶದಲ್ಲಿ ದುಡಿಯುವ ಎಲ್ಲರಿಗೂ ಸಂರಕ್ಷಣೆ ಇರಬೇಕು ಆಗುವಂತೆ ನಾವು ಪ್ರಾರ್ಥಿಸೋಣವೇ. ಜಪಸರದ ಪಯಣದಲ್ಲಿ ನಾವೊಂದಾಗೋಣ.